ಹಾಯ್ ಪೇರೆಂಟ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಬೀಯಿಂಗ್ ಮಾಮ್ ಕನ್ನಡ. ಇತ್ತೀಚೆಗೆ ನಿಮ್ಮ ಮಗು ಏನಾದರೂ ನೆಗಡಿ ಬಂದಿದ್ರೆ, ಮೂಗು ಕಟ್ಟಿದರೆ, ಇಲ್ಲ ಮಗು ಮಲಗಿದಾಗ ಮೂಗು ಗೊರ ಗೊರ ಅಂತಿದ್ರೆ, ಇಲ್ಲ ಕಫ ಆಗಿದ್ದರೆ ಈ ವಿಡಿಯೋ ನಿಮಗಾಗಿ. ಈ ವಿಡಿಯೋದಲ್ಲಿ ನಿಮ್ಮ ಮಗುವಿನ ನೆಗಡಿ ಮತ್ತು ಕಟ್ಟಿದ ಮೂಗಿಗೆ ಯಾವ ರೀತಿ ಉಪಶಮನ ಕೊಡಿಸೋದು, ಹಾಗೆ ನಿಮ್ಮ ಮಗುವನ್ನು ಕಫದಿಂದ ಹೇಗೆ ನಿವಾರಣೆ ಮಾಡಿಸೋದು ಅನ್ನೋದ್ರ ಮೇಲೆ 2 ಸಿಂಪಲ್ ಆ್ಯಂಡ್ ಎಫೆಕ್ಟಿವ್ ಹೋಮ್ ರೆಮಿಡೀಸ್ ಡಿಸ್ಕಸ್ ಮಾಡಿದ್ದೇನೆ. ಹಾಗೆ ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನು ತೋರಿಸಿದ್ದೇನೆ. ಈ ವಿಡಿಯೋನ ಕೊನೆವರೆಗೂ ನೋಡಿದರೆ ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಹೋಮ್ ರೆಮಿಡಿ ಬಂದುಬಿಟ್ಟು ಅಜ್ವಾನ. ಈ ಅಜ್ವಾನನ ಸಾವಿರಾರು ವರ್ಷಗಳಿಂದಲೂ ನೆಗಡಿ ಮತ್ತು ಕೆಮ್ಮು ನಿವಾರಣೆ ಮಾಡೋಕ್ಕೆ ಯೂಸ್ ಮಾಡ್ತಾ ಬಂದಿದ್ದಾರೆ. ಇದರಲ್ಲಿ ಆ್ಯಂಟಿ ಮೈಕ್ರೋಬಿಯಲ್, ಆ್ಯಂಟಿ ಇನ್ಫ್ಲಮೇಟ್ರಿ ಮತ್ತು ಆ್ಯಂಟಿ ಇನ್ಫೆಕ್ಷನ್ ಅಂತ ಪ್ರಾಪರ್ಟೀಸ್ಗಳಿದ್ದಾವೆ. ಇವೆಲ್ಲ ಪ್ರಾಪರ್ಟೀಸ್ಗಳು ನೆಗಡಿ ಮತ್ತು ಕೆಮ್ಮಿನ ಅತಿ ಬೇಗ ಹೋಗ್ಸೋಕ್ಕೆ ಸಹಾಯ ಮಾಡುತ್ತೆ. ಹಾಗಾದರೆ ಯಾವ ರೀತಿ ಯೂಸ್ ಮಾಡೋದು, ಇದೇ ನೆಗಡಿ ಮತ್ತು ಕೆಮ್ಮನ್ನ ಹೋಗಿಸುತ್ತೆ? ಹಾಗಾದರೆ ತೋರಿಸ್ತೀನಿ ಬನ್ನಿ. ಒಂದು ಪ್ಯಾನ್ ತೊಗೊಳ್ಳಿ, ಅದನ್ನು ಲೋ ಫ್ಲೇಮಲ್ಲಿ ಹೀಟ್ ಮಾಡೋಕ್ಕಿಡಿ. ಇವಾಗ 1 ಕಪ್ ಅಜ್ವಾನ್ ತೊಗೊಂಡಿದ್ದೀನಿ. ಅದನ್ನು ಇವಾಗ ಪ್ಯಾನ್ಗೆ ಹಾಕಿ ಕಂಟಿನ್ಯೂ ರೋಸ್ಟ್ ಮಾಡ್ತಾ ಬನ್ನಿ. ಒತ್ತಕ್ಕೆ ಬಿಡಬೇಡಿ, ಅದರಿಂದ ಅದ್ರ ಸ್ಮೆಲ್ ಹಾಳಾಗುತ್ತೆ. ಕಂಟಿನ್ಯೂ 2 ರಿಂದ 3 ನಿಮಿಷಗಳ ಕಾಲ ರೋಸ್ಟ್ ಮಾಡ್ತಾ ಇರಿ. ನಿಮಗೆ ಆವಾಗಲೇ ಒಂದು ಒಳ್ಳೆ ಪರಿಮಳ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು ಅಜ್ವಾನ್ದು. ಇವಾಗ ಅದು ಕಂಪ್ಲೀಟ್ ರೋಸ್ಟ್ ಆದಮೇಲೆ ಒಂದು ಕ್ಲೀನ್ ಬಟ್ಟೆ ತೊಗೊಂಡು ಅದರೊಳಗೆ ಬಿಸಿಯಾದ ಇದ್ದಾಗಲೇ ಹಾಕಿ, ಆ ಬಿಸಿ ಇದ್ದಾಗಲೇ ಗಂಟು ಕಟ್ಕೊಂಡ್ಬಿಡಿ. ಅಂದರೆ ಅದರ ಸ್ಮೆಲ್ ಹೊರಗಡೆ ಹೋಗೋದಿಲ್ಲ. ಈ ಗಂಟನ್ನು ನಿಮ್ಮ ಮಗು ಏನಾದರೂ 6 ತಿಂಗಳಿಗಿಂತ ಕಡಿಮೆ ಇದ್ದರೆ ನಿಮ್ಮ ಮಗು ಮಲಗೋ ಜಾಗದಲ್ಲಿ ಒಂದು 40 ರಿಂದ 50 ಸೆಂಟಿಮೀಟರ್ ಕಾಲ ದೂರ ಇಟ್ಟು ಇಡಿ. ಆ ಬರೀ ಸ್ಮೆಲ್ಲಿಂದ ನಿಮ್ಮ ಮಗುವಿನ ಕಟ್ಟಿದ ಮೂಗಿನ ಉಪಶಮನ ಸಿಗುತ್ತೆ. ನಿಮ್ಮ ಮಗು ಏನಾದರೂ 6 ತಿಂಗಳಿಗಿಂತ ಮೇಲ್ಪಟ್ಟಿದ್ದರೆ ಈ ವಿಡಿಯೋದಲ್ಲಿ ತೋರಿಸಿದ ಹಾಗೆ ದೇಹಕ್ಕೆ ಶಾಖ ಕೊಡ್ತಾ ಬನ್ನಿ. ಮೊದಲಿಗೆ ಎದೆ ಭಾಗದಲ್ಲಿ ಕೊಡ್ತಿದ್ದೀನಿ. ಇದರಿಂದ ನಿಮ್ಮ ಮಗುವಿನ ಕಫ ಕ್ಲಿಯರ್ ಆಗುತ್ತೆ ಮತ್ತು ನಿಮ್ಮ ಮಗುವಿನ ಕಟ್ಟಿದ ಮೂಗಿನಿಂದ ಉಪಶಮನ ಸಿಗುತ್ತೆ. ಈ ಕೈ ಭಾಗದಲ್ಲಿ ಶಾಖ ಕೊಡೋದ್ರಿಂದ ನಿಮ್ಮ ಮಗುವಿನ ದೇಹಕ್ಕೆ ಉಷ್ಣಾಂಶ ಸಿಗುತ್ತೆ, ಅಂದರೆ ಹೀಟ್ ಸಿಗುತ್ತೆ, ಅಂದರೆ ನೆಗಡಿ ಅದೇನಾದರೂ ಇತ್ತಂದರೆ ಕಡಿಮೆ ಆಗುತ್ತೆ. ಈ ರೀತಿ ಎದೆ ಭಾಗದಲ್ಲಿ ಶಾಖ ಬಿಟ್ಟು ಕೊಡೋದ್ರಿಂದ ಮಗುವಿನ ಕಫ ಸರಳ ಆಗುತ್ತೆ, ಅಂದರೆ ಬೇಗ ಕ್ಲಿಯರ್ ಆಗುತ್ತೆ. ಈ ರೀತಿ ಕೊಡ್ತಾ ಬನ್ನಿ. ಮತ್ತು ಅಂಗಾಲಿಗೆ ಕೊಡೋದ್ರಿಂದ ಕೂಡ ಮಗುವಿನ ದೇಹದ ಉಷ್ಣಾಂಶ ಹೆಚ್ಚಾಗುತ್ತೆ, ನೆಗಡಿ ಬೇಗ ಕಡಿಮೆ ಆಗುತ್ತೆ. ಈ ರೀತಿ 1-2-3 ಬಾರಿ ಮಾಡಿ. ಹಾಗೆ ಬೆನ್ನಿಂಗ್ ಮಾಡ್ತಾ ಇದ್ದೀನಿ. ಈ ಬೆನ್ನಿಗೆ ಶಾಖ ಕೊಡೋದ್ರಿಂದ ಕೂಡ ಕಫ ಸರಳ ಆಗುತ್ತೆ, ಬೇಗ ಕ್ಲಿಯರ್ ಆಗುತ್ತೆ. ಇದನ್ನು 2 ರಿಂದ 3 ದಿನಗಳ ಕಾಲ ಮಾಡ್ತಾ ಬನ್ನಿ. ಇದಿಷ್ಟು ಅಜ್ವಾನ್ದ ಹೋಮ್ ರೆಮಿಡಿ ಆದರೆ, ಸೆಕೆಂಡ್ ಹೋಮ್ ರೆಮಿಡಿ ಬಂದುಬಿಟ್ಟು ಬೀಟನ್ ಲೀಫ್, ಅಂದರೆ ವಿಳೆದೆಲೆ ಮತ್ತು ಮಸ್ಟರ್ಡ್ ಆಯಿಲ್. ಇವೆರಡನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನಿಮ್ಮ ಮಗುವಿನ ಕಫ ಕ್ಲಿಯರ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೇನೆ ಬನ್ನಿ. ಮೊದಲನೇದಾಗಿ ಈ ವಿಳೆದೆಲೆಯಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸ್ಗಳಿದ್ದಾವೆ. ಇದನ್ನು ಕೂಡ ಪುರಾತನ ಕಾಲದಿಂದಲೂ ಈ ಕಫ ನಿವಾರಣೆ ಮಾಡೋಕ್ಕೆ ಯೂಸ್ ಮಾಡ್ತಾ ಬಂದಿದ್ದಾರೆ. ಮತ್ತು ಈ ಅಸ್ತಮ ಇತ್ತು, ಉಸಿರಾಟದ ತೊಂದರೆ ಯಾರಿಗೆಲ್ಲ ಇರುತ್ತಲ್ಲ, ಈ ವಿಳೆದೆಲೆ ಕಷಾಯ ಕುಡಿತಾ ಬರ್ತಿರ್ತಾರೆ ಅವರು ಡೈಲಿ. ಇದರಿಂದ ಅದು ಅಸ್ತಮ ಇದ್ದವರು ಒಂಚೂರು ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದು ಬಂದುಬಿಟ್ಟು ಮಸ್ಟರ್ಡ್ ಆಯಿಲ್, ಅಂದರೆ ಸಾಸಿವೆ ಎಣ್ಣೆ. ಈ ಮಸ್ಟರ್ಡ್ ಆಯಿಲ್ ಅಂದರೆ ಸಾಸಿವೆ ಎಣ್ಣೆ ಬಾಡಿಯ ಕಫವನ್ನು ಬ್ಯಾಲೆನ್ಸ್ ಮಾಡುತ್ತೆ ಮತ್ತು ಬಾಡಿಯ ಉಷ್ಣ ಕೂಡ ಮೇಂಟೈನ್ ಮಾಡುತ್ತೆ. ಅಂದರೆ ಬಾಡಿದು ಎಷ್ಟು ಉಷ್ಣಾಂಶ ಇರಬೇಕಲ್ಲ ಅದನ್ನು ಕೂಡ ಮೇಂಟೈನ್ ಮಾಡುತ್ತೆ. ಒಂದು ತವಾ ಕಾಯಕ್ಕಿಡಿ ಲೋ ಫ್ಲೇಮಲ್ಲಿ. ಚೂರು ಒಂದು 10-15 ಸೆಕೆಂಡ್ ಆದಮೇಲೆ ಒಂದು ವಿಳೆದೆಲೆ ತೊಗೊಳ್ಳಿ. ಆ ವಿಳೆದೆಲೆಗೆ ಒಂದು ಭಾಗಕ್ಕೆ ಈ ಮಸ್ಟರ್ಡ್ ಆಯಿಲ್ ಹಚ್ತಿದ್ದೀನಿ. ಅದನ್ನು ಕಂಪ್ಲೀಟ್ ಎಲೆ ತುಂಬ ಹಚ್ಚಿ, ಆ ಎಲೆನ ಯಾವ ಭಾಗಕ್ಕೆ ಎಣ್ಣೆ ಹಚ್ಚಿರ್ತಿರಲ್ಲ ಆ ಭಾಗನ ತವ ಮೇಲೆ ಕಾಯಕ್ಕಿಡಿ. ಅದನ್ನು ಲೋ ಫ್ಲೇಮಲ್ಲೇ ಇಡಿ, ಜಾಸ್ತಿ ಫ್ಲೇಮ್ ಹೈ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ಎಲೆ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಇದನ್ನು ಒಂದು 15 ರಿಂದ 20 ಸೆಕೆಂಡ್ಗಳ ಕಾಲ ಹೀಟ್ ಮಾಡೋಕ್ಕೆ ಬಿಡಿ. ಆಮೇಲೆ ಫ್ಲೇಮ್ನ ಆರಿಸ್ಬಿಡಿ. ಅದು ಒಂದು ಸ್ವಲ್ಪ ಹೊತ್ತು ಮೈ ಮೇಲೆ ಇಟ್ಟರು ಸುಳ್ಳಾರಂಥಷ್ಟು ಟೆಂಪ್ರೇಚರ್ ಆಗಲಿ. ಆಮೇಲೆ ಆ ಎಲೆನ ತೊಗೊಂಡು ಮಗುವಿನ ಎದೆ ಭಾಗದಲ್ಲಿ ಇಡಿ. ಎದೆ ಭಾಗದಲ್ಲಿ ಇಡೋದರಿಂದ ಮಗುವಿನ ಕಫ ಬೇಗ ಕ್ಲಿಯರ್ ಆಗುತ್ತೆ. ಇದನ್ನು ಮಗು ಮಲಗಿದಾಗ ಮಾಡಿದರೆ ಒಳ್ಳೆಯದು. ಈಗ ತೋರಿಸ್ತಿದ್ದೆಲ್ಲ ಆ ರೀತಿ ಇಡಿ. ಇವೆರಡು ಸಿಂಪಲ್ ಹೋಮ್ ರೆಮಿಡೀಸ್. ಇವೆರಡನ್ನೂ ನೀವು 2 ರಿಂದ 3 ದಿನಗಳ ಕಾಲ ಟ್ರೈ ಮಾಡಿ, ಪಕ್ಕಾ ವರ್ಕ್ ಆಗುತ್ತೆ.
ಇವೆರಡೂ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದೆ, ಅಂದರೂ ಕಡಿಮೆ ಆಗಲಿಲ್ಲ, ನಮ್ಮ ಮಗು ಈಗ ಇನ್ನೂ ಜಾಸ್ತಿ ಕಫ ಆಗ್ತಿದೆ, ಇನ್ನೂ ನೆಗಡಿ ಆಗ್ತಿದೆ, ಕಡಿಮೆನೇ ಆಗ್ತಿಲ್ಲ ಅಂತ ಈ ರೀತಿ ಏನಾದರೂ ನಿಮ್ಗೆ ಅನ್ಸಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ನೀವು ನಿಮ್ಮ ರೆಗ್ಯುಲರ್ ಪೀಡಿಯಾಟ್ರಿಷಿಯನ್ ಬಳಿ ಹೋಗಿ ಒಂದು ಸರಿ ಕನ್ಸಲ್ಟ್ ಮಾಡಿ, ಅವ್ರು ಏನಾದರೂ ಒಂದು ಸಜೆಷನ್ ಕೊಡ್ತಾರೆ. ಮತ್ತು ಇವೇನಾದ್ರೂ ಆರೋಗ್ಯದ ಸಮಸ್ಯೆಯಿಂದ ನಿಮ್ಮ ಮಗುವಿನ ಏನಾದರೂ ತೂಕ ಕಡಿಮೆ ಆಗ್ತಿದ್ರೆ ಅಥವಾ ನಿಮ್ಮ ಬೇರೆ ಯಾವುದಾದ್ರೂ ತಪ್ಪುಗಳಿಂದ ನಿಮ್ಮ ಮಗುವಿನ ತೂಕ ಕಡಿಮೆ ಆಗ್ತಿದ್ರೆ ನಿಮ್ಮ ಮಗುವಿನ ತೂಕ ಹೇಗೆ ಹೆಚ್ಚು ಮಾಡೋದು ಅನ್ನೋದ್ರ ಮೇಲೆ ನನ್ನ ಚಾನಲಲ್ಲಿ ಒಂದು ವಿಡಿಯೋ ಇದೆ, ಅದನ್ನು ಒಂದು ಸರಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಹಾಗೆ ನನ್ನ ಚಾನಲ್ನಲ್ಲಿ ನಿಮ್ಮ ಮಗುವಿಗೆ ಬೇಕಾದ ಆರೈಕೆಯ ಪ್ರತಿ ವೀಡಿಯೋಸು ಇದ್ದಾವೆ, ಒಂದು ಸರಿ ಅದನ್ನು ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ರೆಗ್ಯುಲರ್ ವೀಡಿಯೋಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಥ್ಯಾಂಕ್ ಯು.